ಹಾಯ್ ಹೆಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಮೈ ಚಾನಲ್ ಬ್ಯೂಟಿ ಬುಜ್ಜಿ. ಇವತ್ತಿನ ವಿಡಿಯೋ ಗ್ರೀನ್ ಚಿಲ್ಲಿ ಕೊರಿಯಂಡರ್ ಚಟ್ನಿ. ಇದಕ್ಕೂ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಟ್ಯಾಮರಿನ್, ಹುಣಸೆಹಣ್ಣು ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡಿದ್ದೀವಿ, ಗ್ರೀನ್ ಚಿಲ್ಲೀಸ್, ಜೀರಿಗೆ, ಕ್ಯೂಮಿನ್ ಸೀಡ್ಸ್, ಕೊರಿಯಂಡರ್ ಆ್ಯಂಡ್ ಆನಿಯನ್. ಫಸ್ಟ್ ನಾವು ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಗ್ರೀನ್ ಚಿಲ್ಲೀಸ್ ಹಾಕಿದ್ವಿ. ನೆಕ್ಸ್ಟ್ ಯು ಕ್ಯಾನ್ ಆ್ಯಡ್ ಕ್ಯೂಮನ್ ಸೀಡ್ಸ್, ಜೀರಿಗೆನೂ ಆ್ಯಡ್ ಮಾಡಿ. ನೌ ಯು ಕ್ಯಾನ್ ಆ್ಯಡ್ ದ ಸಾಲ್ಟ್. ನೋಡಿ, ಮಿಕ್ಸಿ ಮಾಡಿದ್ರೆ ಈ ಥರ ಆಗುತ್ತೆ. ನೆಕ್ಸ್ಟ್ ಕೊರಿಯಾಂಡರ್ನ ಆ್ಯಡ್ ಮಾಡೋಣ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ ಮತ್ತು ಬಿಸಿ ಅನ್ನಕ್ಕೆ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಬೇಗ ಮಾಡ್ಬೋದು. ಇವಾಗ ಇದರಲ್ಲಿ ಟ್ಯಾಮರಿನ್ ಹುಣಸೆಹಣ್ಣನ್ನ ಸ್ವಲ್ಪ ಹಾಕಿದ್ದೀವಿ, ನೋಡಿ ಪೇಸ್ಟ್ ಆಗಿದೆ. ನೆಕ್ಸ್ಟ್ ಇವಾಗ ಇದರಲ್ಲಿ ಹಸಿ ಈರುಳ್ಳಿ, ರಾ ಆನಿಯನ್ ಪೀಸಸ್ನ ಆ್ಯಡ್ ಮಾಡೋಣ. ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡಿ, ಯಾಕಂದರೆ ಸಪ್ಪಗೆ ಆಗುತ್ತೆ ಆನಿಯನ್ಸ್, ಅದಕ್ಕಾಗಿ ನಾವು ಸ್ವಲ್ಪ ಸಾಲ್ಟ್ ಹಾಕಿದ್ದು. ನೋಡಿ ರೆಡಿಯಾಗಿದೆ. ದೊಣ್ಣ ಪೇಸ್ಟ್ ಮಾಡಬಾರ್ದು, ಲೈಟಾಗಿ ಗ್ರೈಂಡ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಫಾಸ್ಟಾಗಿ ಆಗುತ್ತೆ. ಸಾಂಬಾರು ಏನು ಮಾಡಬೇಕು ಅಂತ ಇದ್ದಾಗ, ಟೈಮ್ ಆಗಿದ್ದಾಗ ಇಂಥ ಚಟ್ನಿಗಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಅನ್ನಕ್ಕೆ ಈ ಚಟ್ನಿ ಹಾಕ್ಕೊಂಡು ತಿಂದರೆ ವಾವ್, ವಾಟ್ ಎ ಟೇಸ್ಟ್, ರಿಯಲ್ಲಿ ಟೇಸ್ಟಾಗಿರುತ್ತೆ. ಸ್ವಲ್ಪ ಚಟ್ನಿ ಹಾಕ್ಕೊಂಡು ಮತ್ತೆ ತುಪ್ಪ ಹಾಕ್ಕೊಳ್ಳಿ. ಇನ್ನು ಏನೂ ಬೇಕಾಗಿಲ್ಲ, ಅಂಥ ಸಾಂಬಾರು ಇಂಥ ಸಾಂಬಾರು ಅಂತ ಏನು ಬೇಕಾಗಿಲ್ಲ. ಚಟ್ನಿ ಇದ್ದರೆ ಸಾಕು. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನೆನೆಸ್ತೀನಿ. ನಿಮಗಿಷ್ಟ ಆದರೆ ಇವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ ಡಿಯರ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿನವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಹ್ಯಾವ್ ಎ ನೈಸ್ ಡೇ ಆ್ಯಂಡ್ ಹ್ಯಾಪಿ ಸಂಡೇ.